ಸುಂದರ ಬೆಳದಿಂಗಳ ಈ ತಂಪಿನ ತುಯುಗಳ ಗೀತೆ ಅದರ ಪ್ರೇಮ ರಾಗ ನಾ ಹೋದೆ ಯಾಕೆಂತ ಗೊತ್ತಿಲ್ಲ ಮಾತಿಲ್ಲ ಎಲ್ರಿಗೂ ನಮಸ್ಕಾರ. ಮಾತು ಗೀತೆಗಳ ಅನುರಣನ ಹಾಡೊಂದು ಹಾಡುವ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಸ್ನೇಹಿತರೆ, ನೀವೆಲ್ಲ ಗಮನಿಸಿದ ಹಾಗೆ ಹಾಡುಗೆ ಎರಡು ಅರ್ಥ ಇರುತ್ತೆ. ಒಂದು ಹೊಳೆಯುವ ಅರ್ಥ, ಇನ್ನೊಂದು ತಿಳಿಯುವ ಅರ್ಥ. ಆ ತಿಳಿಯುವ ಅರ್ಥ ಯಾವಾಗ ಗೊತ್ತಾಗುತ್ತೆ ಅಂತ ಹೇಳಿದ್ರೆ, ಆ ಹಾಡಿನ ಒಳ ಮರ್ಮವನ್ನ ತಿಳಿದಾಗ ಮಾತ್ರ ಗೊತ್ತಾಗುವಂತದ್ದು. ಇವತ್ತು ಈ ಹಾಡಿನ ಆಳಕ್ಕೆ ಇಳಿದು ಅದರ ಆಳದಲ್ಲಿರುವಂತ ವಿಷಯಗಳನ್ನ, ಹರವುಗಳನ್ನ ನಮ್ಮ ಮುಂದೆ ಹರಳಿಕೆ ಬಂದಿದ್ದಾರೆ. ಇವರು ಕರ್ನಾಟಕ ಆರ್ಯ ವೈಶ್ಯ ಮಹಾಮಂಡಳಿಯ ಶಿವಮೊಗ್ಗ ಘಟಕದ ಅಧ್ಯಕ್ಷರಾಗಿ, ಜಿಲ್ಲಾಧ್ಯಕ್ಷರಾಗಿ ಸೇವೆಯನ್ನ ಸಲ್ಲಿಸಿದವರು. ಭಜನೆ, ಗಾಯನ, ವೇದಾಧ್ಯಯನಗಳ ತಮ್ಮನ್ನ ತೊಡಗಿಸಿಕೊಂಡವರು. ಹಲವು ಕಡೆ ಶಿಕ್ಷಕಿಯಾಗಿ ಕೂಡ ತಮ್ಮ ಸೇವೆಯನ್ನು ಸಲ್ಲಿಸಿದವರು. ಶಿವಮೊಗ್ಗದ ಶ್ರೀಮತಿ ಸುನೀತಾ ಸಾಯೀಶ್ವರ್ ಅವರಿಗೆ ಈ ಕಾರ್ಯಕ್ರಮದ ಪರವಾಗಿ ಪ್ರೀತಿಯ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ನೇರವಾಗಿ ನಾವು ಹಾಡಿಗೆ ಹೋಗೋಣ. ಮೊದಲ ಹಾಡು ಬಾನು ಕೆಂಪಾಗಿದೆ ಅಂತೇಳಿ, ಕೀರ್ತಿ ಕಾಪು ಉಡುಪಿ ಕರವಕ್ಕಿಯ ಕೀರ್ತಿಯವರು ಹಾಡಿರುವಂತಹ ಹಾಡು ಬಾನು ಕೆಂಪಾಗಿದೆ.
ಭಾಷೆ ಮೌನ ಕೂಡ ಮಲ್ಲಿಗೆ ಸೋಗಿದಾಗ ಮೆಲ್ಲಗೆ ಹೊಸರಕ್ಕೆ ಮೂಡಿ ಬಂತು ಹೃದಯಕ್ಕೆ ಈಗ ತಾನೆ ಜೊತೆಯಲ್ಲೇ ಇಂದು ನಿನ್ನ ಖುಷಿಯಾಗಿ ಮರಳಿ ಟಿಂಪಾದಂತೆ ತಾಜಾನುರಾಗ ಶುರುವಾಗಿದೆ ಈ ಕ್ಷಣವೇ ಅತಿಯಾಗಿ ಸುಳಿವಂತ ಹಿತವಾಗಿ ಕಾಡುವಂತ ಆತಂಕವಾಗಿ ನಿನಗಾಗಿ ಕಾಯುವೆ. ಗಮನಿಸಿದ ಹಾಗೆ ಬಹಳ ಒಂದು ಮಧುರವಾದಂತ ಗೀತೆ ಇದು. ಗೀತೆಯನ್ನ ಒಳಹೊಕ್ಕಾಗ ನಿಮಗೆ ಕಂಡಿರುವಂತ ಅಂಶಗಳು ಯಾವ್ದು? ಹಾಡು ತುಂಬಾ ಚೆನ್ನಾಗಿದೆ, ಕೇಳೋದಕ್ಕೆ ತುಂಬಾ ಇಂಪಾಗಿದೆ. ಈ ಹಾಡು ಭಾನು ಕೆಂಪಾದಂತೆ ಚಿತ್ರ ಅಭಯ್ ಚಿತ್ರದ್ದು, ನಾಯಕ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ನಟಿಸಿರುವಂತದ್ದು, ಮತ್ತೆ ನಾಯಕಿ ಆರತಿ ಠಾಕೂರ್ ಅವರು ನಟಿಸಿದ್ದಾರೆ, ಗಾಯಕಿ ಸ್ವೀತಾ ಗೋಪುರಾಜರವರು, ರಚನೆ ಹರಿಕೃಷ್ಣರವರು. ಅವರ ರಚನೆ ಏನ್ ಹೇಳಲಿಕ್ಕೆ ವರ್ಡ್ಸ್ ಸಿಗೋದಿಲ್ಲ, ಯಾಕೆ ಅಂತ ಹೇಳಿದ್ರೆ ತುಂಬಾ ಚೆನ್ನಾಗಿ ಅವರ ರಚನೆ ಇರುತ್ತೆ. ಇಲ್ಲಿ ಈ ಬಾನು ಕೆಂಪಾದಂತೆ ಗಾಳಿ ಇಂಪಾದಂತೆ ಅನ್ನೋ ಹಾಡಲ್ಲಿ ನಮ್ಗೆ ಏನ್ ಅರ್ಥ ಆಗತ್ತೆ ಅಂತ ಹೇಳಿದ್ರೆ, ಈ ಅತಿ ಹರಿಯದ ವಯಸ್ಸು ಅಂದ್ರೆ 16-18 ಇಲ್ಲ 21 ವರ್ಷದವರೆಗೂ ಗಂಡ್ಮಕ್ಳಾಗ್ಲಿ ಹೆಣ್ಮಕ್ಳಾಗ್ಲಿ ಅದು ಮದುವೆಗೆ ಬರುವಂತಹ ಒಂದು ವಯಸ್ಸು. ಅವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಅವರಿಗೆ ಇಷ್ಟಪಟ್ಟಂತಹ ಯಾರಾದ್ರೂ ವಧುವರರು ಯಾರಾದ್ರೂ ಸಿಕ್ಕಿದಾಗ ಅವ್ರಿಗಾಗುವಂತಹ ಖುಷಿ ಯಾವ ತರ ಇರುತ್ತೆ, ಅವರ ಅನುಭವ ಯಾವ ತರ ಇರುತ್ತೆ ಅನ್ನೋದು ಈ ಗೀತೆನಲ್ಲಿ ವ್ಯಕ್ತಪಡಿಸ್ತಾ ಇರ್ತಾರೆ. ಬಾನು ಕೆಂಪಾದಂತೆ ಗಾಳಿ ಇಂಪಾದಂತೆ ತಾಜಾ ಅನುರಾಗ ಶುರುವಾಗುವ ಲಕ್ಷಣವೇ ಅಂತ ಹೇಳಿದ್ರೆ, ಪ್ರಕೃತಿ ಯಾವಾಗ್ಲೂ ನಾವು ಇದ್ದಂಗೆ ಇರುತ್ತೆ. ಆದ್ರೆ ಆಗ ಅನುಭವಗಳಾಗೋದು, ಬಾನು ಕೆಂಪಾಗೋದು ಎಲ್ಲ ಪ್ರಕೃತಿ ನಾವು ಒಂದೊಂದು ತೀಕ್ಷ್ಣವಾಗಿ ನೋಡ್ಕೊಳ್ತಾ ಅದನ್ನ ಅನುಭವಿಸ್ತಾ ಹೋಗ್ತಾ ಇರ್ತೀವಿ. ಮತ್ತೆ ಇಲ್ಲಿ ಗಾಳಿ ಇಂಪಾದಂತೆ ಅಂತ ಹೇಳ್ತಾರೆ, ಗಾಳಿ ಯಾವಾಗ್ಲೂ ಇಂಪಾಗೋದಿಲ್ಲ, ಅದು ಯಾವಾಗ್ಲೂ ತಂಪಾಗಿರುತ್ತೆ. ಆದ್ರೆ ಯಾಕೆ ತರ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಯಾವಾಗ ಅವಳ ಇನ್ಯನ ಮಾತುಗಳು ಆ ಗಾಳಿ ಮೂಲಕ ಕೇಳಿ ಬರುತ್ತೋ ಆವಾಗ ಆ ಗಾಳಿ ಕೂಡ ಇಂಪಾಗಿರುತ್ತೆ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ಮತ್ತು ನೀನು ನೆನಪಾದಂತೆ ಜೀವ ನವಿರಾದಂತೆ ತಾಜಾ ಅನುರಾಗ, ನೀನ್ ನೆನಪಾಗ್ತಾ ಇದ್ದಂತೆ ನನ್ಗೆ ಒಂಥರ ತಾಜಾ ಅನುಭವ ನನ್ನಲ್ಲಿ ಆಗ್ತಾ ಇದೆ. ಮತ್ತೆ ಅತಿಯಾಗಿ ಸುಳಿಯುವಂತ ಹಿತವಾಗಿ ಕಾಡುವ ಆತಂಕವಾದಿಯೇ. ನಾವು ಆತಂಕವಾದಿ ಅಂತ ಹೇಳಿದ್ರೆ ನಮ್ಮ ಜೀವನದಲ್ಲಿ ಆತಂಕ, ಜೀವನಕ್ಕೆ ಆತಂಕ ಅಂದ್ರೆ ಭಯವನ್ನು ಹುಟ್ಟಿಸುವವರು ಅಂತ ಅನ್ಕೊಂತೀವಿ. ಆದ್ರೆ ಇಲ್ಲಿ ಹಿತವಾಗಿ ಕಾಡುವ ಆತಂಕವಾದಿಯೇ ಅಂತ ಹೇಳಿದ್ರೆ, ಅವ್ರ ನೆನ್ಸ್ಕೊಂತಾ ಇದ್ದಂಗೆ ನಮ್ಮ ಮನಸ್ಸಿನಲ್ಲಿ ಒಂಥರ ಖುಷಿನೂ ಆಗ್ತಾ ಇರುತ್ತೆ, ಮತ್ತೆ ಭಯನೂ ಹುಟ್ಟಾ ಇರುತ್ತೆ. ಒಂಥರ ಭಾವನೆನೇ ಒಂಥರ ಬೇರೆ ತರ ಇರುತ್ತೆ. ಅದಕ್ಕೆ ಅಹಿತವಾಗಿ ಕಾಡುವ ಆತಂಕವಾದಿಯೇ ನಿನ್ನ ಗಾತಿ ಕಾಯುವೆ ಅಂತ ಹೇಳ್ತಾ ಇದ್ದಾಳೆ. ಕಳೆದು ಹೋದೆ ನೋಡು ಹೀಗೆ ನಿನ್ನ ಧ್ಯಾನದಲ್ಲಿ ನಾನು ಕನಸಿನಲ್ಲಿ ಹೇಗೆ ನೀನು ಎಳೆದುಕೊಂಡು ಹೋಗು ನೀನು ಅಂತ ಹೇಳಿದ್ರೆ, ನಿನ್ನ ಧ್ಯಾನದಲ್ಲೇ ನಾನ್ ಮಗ್ನಳಾಗಿದ್ದೀನಿ, ಒಂದು ನಿಮಿಷ ಕೂಡ ನಿನ್ನ ಬಿಟ್ಟಿರಕ್ ಆಗೋದಿಲ್ಲ, ನನಗೆ ನಿದ್ದೆಲ್ ಕೂಡ ಬಿಟ್ಟಿರಕ್ಕಾಗಲ್ಲ, ಕನಸಿನಲ್ಲಿ ನನ್ನನ್ನ ಎಳೆದುಕೊಂಡು ಹೋಗು. ಮತ್ತೆ ಮಿತಿ ಮೀರಿ ನಿನ್ನ ಬಗ್ಗೆ ನಾನು ಆಲೋಚನೆ ಮಾಡ್ತಾ ಇದ್ದೀನಿ, ಮತ್ತೆ ನಿನ್ನ ತುಂಬಾ ಮೆಚ್ಚಿಕೊಂಡಿದ್ದೀನಿ, ನನ್ನನ್ನ ನೀನು ಒಂದು ಕ್ಷಣ ಬಿಟ್ಟಿರಲಾರೆ ಅನ್ನೋದನ್ನ ಅವರು ಆ ಗಾಯಕಿ ಇದರಲ್ಲಿ ವ್ಯಕ್ತಪಡಿಸ್ತಾ ಇದ್ದಾರೆ. ಒಂದೇ ಮಾತು 100 ಬಾರಿ ಹೇಳಬೇಕು ಎಂಬ ಆಸೆ ಆದರೂ ಸಾಲದಾಗಿ ಹೋಯ್ತೀಗ ನನ್ನ ಭಾಷೆ ಅಂತ ಹೇಳ್ತಾ ಇದ್ದಾರೆ. ಯಾಕೆಂದ್ರೆ ಎಷ್ಟೇ ಮಾತಾಡಿದ್ರು ತನ್ನ ಸಂಗಾತಿ ಜೊತೆಗೆ ತನಗ್ ಸಾಕಾಗತ್ತೆ ಅಂತ ಹೇಳದೇ ಇಲ್ಲ, ತನ್ಗೆ ಇನ್ನ ಮಾತಾಡ್ಬೇಕು ಅಂತಾನೆ ಅನ್ನಿಸ್ತಾ ಇರತ್ತೆ. ಮೌನ ಕೂಡ ಮಲ್ಲಿಗೆ ಸೋಕಿದಾಗ ಮೆಲ್ಲಗೆ ಅದೇ ಆಲೋಚನೆಯಲ್ಲಿ ನಾನು ಏನ್ ಮಾತಾಡ್ಬೇಕು ಅನ್ನೋ ಆಲೋಚನೆಯಲ್ಲಿ ಮೌನವಾಗಿದ್ರು ಕೂಡ ಅದು ಮಲ್ಲಿಗೆ ತರ ನವಿರಾಗಿರುತ್ತೆ, ನನಗೆ ಖುಷಿಯನ್ನ ತಂದು ಕೊಡುತ್ತೆ ನಿನ್ನ ಆಲೋಚನೆಗಳೇ ಅಲ್ಲಿ ಅಂತ ಹೇಳ್ತಾ ಇದಾರೆ. ಹೊಸರಕ್ಕೆ ಮೂಡಿ ಬಂದು ಹೃದಯಕ್ಕೆ ಈಗ ತಾನೆ ಜೊತೆಯಲ್ಲಿ ಇಂದು ನಿನ್ನ ಖುಷಿಯಾಗಿ ಹಾರಿ ಬರಲೇನು ಅಂತ ಹೇಳ್ತಾ ಇದಾರೆ. ನಿನ್ನಿಂದ ನಮ್ಗೆ ತುಂಬಾ ಖುಷಿಯಾಗಿದೆ,
ನಿನ್ನ ಜೊತೆ ನಾನು ಇರ್ಬೇಕು ಅಂತಾನೆ, ಜೀವನದುದ್ದಕ್ಕೂ ನಿನ್ ಜೊತೆ ಕಾಲ ಕಳಿಬೇಕು ಅಂತ ಇಷ್ಟ ಆಗಿದೆ. ನಾನು ನಿನ್ ಜೊತೆ ಬರ್ತೀನಿ ಬರಲೇನು ಅಂತ ಆ ಗಾಯಕಿ ಅಂದ್ರೆ ಆ ಪ್ರೇಯಸಿ ತನ್ನ ಪ್ರಿಯತಮ ಹತ್ರ ಕೇಳ್ತವರಾಗೆ ಮನಸ್ಸು ಬಿಚ್ಚಿ ಮಾತಾಡುವಂತ ಈ ಕವಿ ಈ ಹಾಡಿನಲ್ಲಿ ನಾವು ಅರ್ಥ ಮಾಡ್ಕೋಬಹುದು. ಮತ್ತು ಇನ್ನೊಂದು ಏನು ಅಂತ ಹೇಳಿದ್ರೆ, ಈಗ ಯಾರೇ ಆಗಿ ನಾವು ಒಂದು ಮಾತು ಹೇಳ್ಬೇಕು, ಈ ತರ ಎಲ್ಲಾ ಹೆಣ್ಮಕ್ಳಿಗೂ ಆ ಹರಿಯ ಹೆಣ್ಣು ಮಕ್ಳಿಗಾಗ್ಲಿ ಗಂಡು ಮಕ್ಳಿಗಾಗ್ಲಿ ಅತಿ ಹರಿಯದ ವಯಸ್ಸಿನಲ್ಲಿ ಈ ತರ ಅನುಭವಗಳು ಆಗ್ತಾ ಇರುತ್ತೆ. ಆದ್ರೆ ನಾವು ಎಚ್ಚರ ತಪ್ಪಬಾರ್ದು, ನಮ್ಮ ದೇಹ ಮತ್ತು ಮನಸ್ಸನ್ನ ಚೆನ್ನಾಗಿ ಕಾಪಾಡ್ಕೋಬೇಕು. ಯಾಕೆಂದ್ರೆ ಜೀವನದುದ್ದಕ್ಕೂ ನಮ್ಮ ದೇಹ ಮತ್ತು ಮನಸ್ಸು ನಮ್ ಜೊತೆಗೆ ಇರುತ್ತೆ. ಅದರಿಂದ ನಾವು ಒಳ್ಳೆ ಒಂದು ಗೆಳೆಯನನ್ನಾಗ್ಲಿ ಗೆಳತಿಯನ್ನಾಗ್ಲಿ ಅವರ ಜೊತೆ ಒಡನಾಡಿ ನೋಡಿ ಪರಿಚಯ ಮಾಡ್ಕೊಂಡು ಅವರ ಜೊತೆ ಜೀವನವನ್ನ ಸಾಗಿಸ್ಬೇಕು ಅಂತ ಹೇಳ್ತೀನಿ. ಖಂಡಿತವಾಗಿ ಒಂದು ಒಳ್ಳೆಯ ಸಾಲನ್ನ ಬಹಳ ಅದ್ಭುತವಾಗಿ ನೀವು ಅದನ್ನ ಆಳ್ ಕೇಳಿದ್ದು ಕಟ್ಕೊಟ್ರಿ, ತುಂಬಾ ಸಂತೋಷವಾಯ್ತು. ಮುಂದಿನ ಹಾಡು, ಯಾಕಂದ್ರೆ ಈ ಹಾಡೆ ಹಬ್ಬ ಇಂದು ಬಾರಿಗೆಲ್ಲ ಹಬ್ಬ ಅನ್ನುವ ಗೀತೆಯನ್ನ ನಾಗವೇಣಿ ಉಡುಪಿಯವರು ಈ ಗೀತೆಯನ್ನ ಹಾಡಿದ್ದಾರೆ. ಕೇಳ್ಕೊಂಬರೋಣ, ನೋಡ್ಕೊಂಬರೋಣ.
ಹಬ್ಬದ ಜಾತ್ರೆಗೆ ನಿಮ್ಮ ಅಕ್ಷರದ ಮೆರವಣಿಗೆ ಒಂದು ಬಂದ್ರೆ ಬಹಳ ಚೆನ್ನಾಗಿರುತ್ತೆ ಮೇಡಮ್. ನಾನು ಈಗ ನಾವು ಕೇಳಿದ್ದು ಇಂದು ಬಾನಿಗೆಲ್ಲ ಹಬ್ಬ, ಇದು ನೆನಪಿನಲ್ಲಿ ಚಿತ್ರದಿಂದ ಆರಿಸ್ಕೊಂಡಂತದ್ದು. ಕೆ ಎಸ್ ಚಿತ್ರಾಮ್ಮ ಅವರು ಹೇಳಿರೋಂಥದ್ದು, ಇವರು ಈಗ 4 ದಶಕಗಳಿಂದ 25,000 ಗೀತೆಗಳನ್ನ ಹಾಡಿದ್ದಾರೆ. ನಮ್ಮ ದೇಶದ ವಿವಿಧ ಭಾಷೆಗಳಲ್ಲಿ ಇವರು ಹಾಡುಗಳನ್ನ ಹಾಡಿದ್ದಾರೆ. ಇದು ನಮ್ಮ ದೇಶಕ್ಕೆ ಒಂದು ಹೆಗ್ಗಳಿಕೆ ಗಾಯಕಿ ಅಂತ ಹೇಳ್ಬೋದು. ಮತ್ತೆ ಇವರು ಗಾಯನ ಕೂಡ ತುಂಬಾ ಮಧುರವಾಗಿರುತ್ತೆ. ಮತ್ತೆ ಈ ಚಿತ್ರದ ನಾಯಕ ಪ್ರೇಮ್ ಕುಮಾರ್ ಅವರು, ಮತ್ತು ಇದರಲ್ಲಿ ಇಬ್ಬರು ನಾಯಕಿರಿದ್ದಾರೆ, ವಿದ್ಯಾ ವೆಂಕಟೇಶ್ ಮತ್ತು ವರ್ಷಾ ಅವರು. ನಾವು ಫಸ್ಟ್ ಹೇಳ್ಬೋದು ಯಾಹು ಯಾಹು ಅಂತ ತಿಳಿಸ್ತಾರೆ. ಯಾವಾಗ ಈ ಉದ್ಧಾರ ಬರುತ್ತೆ ಅಂತ ಹೇಳಿದ್ರೆ, ಯಾವಾಗ ನಾವು ಏನನ್ನು ಕಂಡಿರಲ್ವೋ ಅದನ್ನ ಕಂಡಾಗ ಆಗುವಂತಹ ಖುಷಿಗೆ ಈ ತರ ಉದ್ಧಾರಗಳು ಬರುತ್ತೆ ನಮ್ಮ ಜೀವನದಲ್ಲಿ. ಆವಾಗ ಇದರಲ್ಲಿ ಇಂದು ಬಾನಿಗೆಲ್ಲ ಹಬ್ಬ, ಗಾಳಿ ಗಂಧಕ್ಕೂ ಹಬ್ಬ, ಇಂದು ಭೂಮಿಗೆಲ್ಲ ಹಬ್ಬ, ಪುಷ್ಪ ಕುಲಕ್ಕೂ ಹಬ್ಬ ಅಂತ ಯಾರು ಒಂದು ನಗರ ವಾಸಿಗಳಾಗಿರ್ತಾರೋ ಅವರು ಅಲ್ಲಿ ನಗರದಲ್ಲಿ ವಾತಾವರಣ ಯಾವ ತರ ಇರುತ್ತೆ ಅಂದ್ರೆ, ಭಾನು ತುಂಬಾ ಕಪ್ಪು ಹೊಗೆಯಿಂದ ತುಂಬಿಕೊಂಡಿರುತ್ತೆ. ಗಾಳಿ ಅಂತೂ ಫುಲ್ ಗಂಧ ಅನ್ನೋದ ಪರಿಮಳನೇ ಇರೋದಿಲ್ಲ, ಯಾವಾಗ್ಲೂ ಕೆಟ್ಟ ವಾಸನೆಗಳಿಂದ ತುಂಬಿರುತ್ತೆ. ಮತ್ತೆ ಭೂಮಿ ಅಂತೂ ಬರೀ ಬಿಲ್ಡಿಂಗ್ಗಳು ಮತ್ತೆ ವಾಹನಗಳು ಈ ತರ ಸದ್ದಿನಿಂದ ಎಲ್ಲ ಕೂಡಿರುತ್ತೆ. ಆದ್ರೆ ನಾವು ಯಾವಾಗ ಪ್ರಕೃತಿ ಅಂದ್ರೆ ಜೋಗದ ಸಿರಿ ಬೆಳಕಿನಲ್ಲಿ, ತುಂಗೆಯತೆನೆ ಬಳುಕಿನಲ್ಲಿ, ಸಹ್ಯಾದ್ರಿ ಲೋಹದ ಉತ್ತುಂಗದ ನಿಲುಕಿನಲ್ಲಿ ಅಂತ ನಾವು ಯಾವುದು ಇಲ್ಲಿ ಪ್ರಕೃತಿಯ ಒಂದು ಹೇಳ್ತೀವೋ ಅಲ್ಲಿ ನಿತ್ಯೋತ್ಸವ, ತಾಯಿ ನಿತ್ಯೋತ್ಸವ ಅಂತಾನು ಕೂಡ ಹೇಳ್ತೀವಿ. ಯಾಕತರ ಹೇಳ್ತೀವಿ ಅಂತ ಹೇಳಿದ್ರೆ, ಅಲ್ಲಿ ಯಾವ ಪ್ರಕೃತಿ ಮಡಿಲಿನಲ್ಲಿ ನಮ್ಗೆ ಒಳ್ಳೆ ಗಾಳಿ ಸಿಗತ್ತೆ, ಮತ್ತೆ ಒಳ್ಳೆ ಗಂಧಯುಕ್ತವಾದ ಗಾಳಿ ಸಿಗುತ್ತೆ, ಮತ್ತೆ ಭೂಮಿಯ ಎಲ್ಲ ಫುಲ್ಲು ಹಸಿರಿಂದ ಕೂಡಿ ಎಲ್ಲ ಇರುತ್ತೆ. ಇದು ಒಳ್ಳೆ ಹಬ್ಬದ ವಾತಾವರಣವನ್ನ ನಮ್ಗೆ ಒಂದು ಹೊಂದಿಸ್ಕೊಂತ ಹೋಗುತ್ತೆ. ಮತ್ತೆ ಅಲ್ಲಿರುವ ಪುಷ್ಪ ಕುಲ, ಇಲ್ಲೆಲ್ಲಿ ಪುಷ್ಪ ಈ ಕಾರ್ಖಾನೆಗಳು, ಇದ್ರ ಮಧ್ಯದಲ್ಲಿ ನಾವು ಪುಷ್ಪಗಳನ್ನೆಲ್ಲ ಎಲ್ಲಿ ನೋಡಕ್ಕಾಗುತ್ತೆ. ಈ ಪುಷ್ಪ ಕುಲ ಅಂದ್ರೆ ನಾವು ನಮ್ಮ ಕಣ್ಣಿಗೂ ಕೂಡ ಹಬ್ಬ ಅಂತ ಹೇಳ್ತಾರೆ. ಇದನ್ನೆಲ್ಲ ನೋಡಿದಂತಹ ಸವಿದಂತಹ ಮನಸ್ಸಿಗೂ ಹಬ್ಬ, ಇಲ್ಲಿ ಓಡುತ್ತಿರುವ ವಯಸ್ಸಿಗೂ ಹಬ್ಬ. ಅಂದ್ರೆ ಆ ಅತಿಹರೆಯದ ವಯಸ್ಸಿನಲ್ಲಿ ಈ ಬರೀ ಈ ನಗರದ ವಾತಾವರಣದಲ್ಲಿ ಇದ್ದವರಿಗೆ ಇದೆಲ್ಲ ನೋಡದೆ ಒಂದು ಹಬ್ಬ ಅಂತ ಇದು ಹೇಳ್ತಾ ಇದೆ. ಈ ಬೋನವೆಲ್ಲ ಅಚ್ಚರಿಯ ರಾಶಿ, ಅಲ್ಲಿದೆ ಮಳೆ ಹನಿ ಇಲ್ಲಿದೆ ಬಿಸಿಲಿನ ಬಿಸಿ, ಹೌದಲ್ವಾ? ಪ್ರಕೃತಿಯಲ್ಲಿ ಪ್ರಕೃತಿ ದೇವತತ್ವವಾಗಿ ಬಂದಿರೋ ಅಂತದ್ದು. ಒಂದೊಂದು ಕಡೆ ನಮ್ಗೆ ಒಂದೊಂದು ವಿಚಿತ್ರಗಳನ್ನ ದೇವರು ನಮ್ಗೆ ತೋರಿಸ್ತಾ ಹೋಗ್ತಾನೆ. ಒಂದು ಕಡೆ ಮಳೆ ಹನಿ ಆದ್ರೆ ಇನ್ನೊಂದ್ ಕಡೆ ಬಿಸಿಲಿನ ಬಿಸಿನ ನಾವು ಪಡಿಬಹುದು. ಹೃದಯ ಬಯಸುವ ಸುಖದ ಚಿತ್ರಕ್ಕೆ ಕಣ್ಗಳೇ ಗಾಜಿನ ಪರದೆಯು, ಇಂತ ನೋಟ ಈ ಪ್ರಕೃತಿ ಮರ ಗಿಡ ಕಾಡು ಎಲ್ಲ ನೋಡಿದಾಗ ನಮ್ಮ ಕಣ್ಣುಗಳು ಧನ್ಯ ಅಂತ ಅನ್ಸ್ಕೊಡುತ್ತೆ. ನಮ್ಮ ಕಣ್ಣುಗಳಿಗೆ ಬಿದ್ದಂತಹ ಆ ಪ್ರಕೃತಿಯನ್ನ ಈ ಕಣ್ಣುಗಳು ಆಸ್ವಾದಿಸಿದೆ. ಇಂದು ಉಸಿರಿಗೆ ಹಬ್ಬ, ಉಬ್ಬೋ ಎದೆಗೆ ಹಬ್ಬ. ಇದರ ಸಿಟಿಗಳಲ್ಲಿ ಅಂತ ಹೇಳಿದ್ರೆ, ನಗರಗಳಲ್ಲಿ ಅಂತ ಹೇಳಿದ್ರೆ, ನಾವು ಬರೀ ಕಲುಷಿತ ವಾತಾವರಣದಲ್ಲೇ ಇರ್ತೀವಿ. ಅಂತ ಕಾಡಿನ ಮಧ್ಯದಲ್ಲಿ ಪ್ರಕೃತಿಯ ಮಧ್ಯದಲ್ಲಿ ಇದ್ದಾಗ ಆ ಉಸಿರಿಗೂ ಹಬ್ಬ ಅಂದ್ರೆ ಒಳ್ಳೆ ಗಾಳಿಯನ್ನ ನಾವು ಸವಿತೀವಿ, ಮತ್ತೆ ಉಬ್ಬುವ ಎದೆಗೂ ಹಬ್ಬ. ಆ ಗಾಳಿಯನ್ನು ಸವಿದಂತಹ ಈ ಎದೆಗೂ ಹಬ್ಬ ಆಗಿರುತ್ತೆ, ಖುಷಿ ಅನ್ನೋದನ್ನ ಕೊಡುತ್ತೆ. ಇಲ್ಲಿ ಸುಮ್ಮನಿರುವ ಮನಸ್ಸಿಗೂ ಹಬ್ಬ, ಇಲ್ಲಿ ಓಡುತ್ತಿರುವ ವಯಸ್ಸಿಗೂ ಹಬ್ಬ ಅಂತ ಹೇಳ್ತಾರೆ. ಅಂದ್ರೆ ನಾವು ಸುಮ್ಮನಿದ್ರು ಆ ಏನಾಗುತ್ತೆ ಆ ಸವಿಯನ್ನ ಸವಿತಾ ಇರ್ತೀವಿ, ಅದು ಹಬ್ಬದ ರೀತಿ ಅಂತ ಅನ್ಸ್ತಾ ಇರುತ್ತೆ ಇಂದು. ಮತ್ತೆ ಅದೇ ತರ ಇನ್ನೊಂದು ಪ್ರಕೃತಿಯ ಇನ್ನೊಂದು ಕಡೆ ಹೋದಾಗ ನಮ್ಗೆ ಸಮುದ್ರ ಕಡಲು ಆತರ ಕಡೆ ಹೋದಾಗ ಮರಳು ಗಾಳಿ ಅಲ್ಲಿ ಬರ್ತಾ ಇರುವ ಅಲೆಗಳು ಇದೆಲ್ಲ ನೋಡಿದಾಗ ತುಂಬಾ ಖುಷಿ ಅಂತ ಅನ್ಸುತ್ತೆ. ಇದು ಯಾರಿಗೆ ಅಂತ ಅಂದ್ರೆ ಇದು ನಗರದಿಂದ ಯಾರು ಕಾಡು ಮತ್ತೆ ಈ ಸಾಗರದ ಕಡೆ ಎಲ್ಲ ಹೋಗ್ತಾರೆ ನೋಡೋದಕ್ಕೆ, ಅವ್ರಿಗೆ ಈ ತರ ಅನುಭವಗಳು ಆಗತ್ತೆ ಅಂತ ಹೇಳ್ಬೋದು. ಓ ಒಳ್ಳೆ ಕ್ಷಣಗಳ ಕೂಡಿಡಬೇಕು ಬದುಕಿನ ನೆನಪಿಗೆ ಋತುಗಳು ಜೂಟಾಟಕ್ಕೆ. ಈಗ ನಾವು ನಗರಗಳಲ್ಲಿ ಏನಾಗಿದೆ, ದುಡ್ಡಿಗೋಸ್ಕರ ಬರೀ ದುಡಿಯದೇ ಆಗಿದೆ, ಏನು ಬದುಕನ್ನೇ ನಾವು ನೋಡೋದಿಲ್ಲ. ಅದೇ ಈ ತರ ಪ್ರಕೃತಿಯ ಮಧ್ಯದಲ್ಲಿ ಹೋದಾಗ ನಮ್ಗೆ ಆ ಅದು
ತುಂಬಾ ಸವಿಯನ್ನ ಕೊಡುತ್ತೆ. ಇಂತಹ ಸವಿ ನೆನಪುಗಳನ್ನ ನಾವು ತುಂಬಿಕೊಬೇಕು. ಮತ್ತೆ ಈಗ ನಮ್ಮ ಜೀವನದಲ್ಲಿ ಋತುಗಳು ಚೇಂಜ್ ಆಗ್ತಾ ಇದ್ದಂಗೆ ಏನಾಗುತ್ತೆ, ನಮ್ಮ ಮನಸ್ಸಿನಲ್ಲಿ ಒಳ್ಳೇದು ಕೆಟ್ಟದು ಅಂತ ಬರ್ತಾ ಇರುತ್ತೆ. ಆ ಕೆಟ್ಟದು ಇಲ್ಲದ್ರೆ ನಮ್ಗೆ ಏನಾದ್ರು ಬೇಜಾರಾದಾಗ ಈ ಒಳ್ಳೆ ಕ್ಷಣಗಳು ನಾವ್ ಏನ್ ಅನುಭವಿಸ್ತೀವೋ ಅದೊಂದು ವೃತ್ತಿ ತರ ಅದು ನಮ್ಮ ಪಯಣದಲ್ಲಿ ಕೊಂಡೊಯ್ದಾಗ ಅದು ನಮ್ಗೆ ಒಳ್ಳೇದನ್ನ ಖುಷಿಯನ್ನ ಕೊಡುತ್ತೆ. ಇದು ಯಾವಾಗ್ಲೂ ನಮ್ಗೆ ಸವಿ ನೆನಪಾಗಿರುತ್ತೆ. ಅದಕ್ಕೆ ಇಂಥ ಒಳ್ಳೆ ಕ್ಷಣಗಳನ್ನ ನಾವು ನಮ್ಮ ಜೀವನದಲ್ಲಿ ಪಡ್ಕೊಂತ ಇದನ್ನೆಲ್ಲ ಒಳ್ಳೆ ವೃತ್ತಿಯಾಗಿ ನಮ್ಮ ಜೀವನದ ಉದ್ದಕ್ಕೂ ತಗೊಂಡು ಹೋಗ್ಬೇಕು. ಯಾವಾಗ್ಲಾದ್ರೂ ನಾವು ಪರಿಸರದ ಜೊತೆ ಹೋಗಿ ಪರಿಸರನ ನೋಡ್ಬೇಕು ಮಾಡ್ಬೇಕು ಅದ್ರ ಜೊತೆ ಇರ್ಬೇಕು ಅಂತ ನಾವು ಜೀವನದಲ್ಲಿ ಖುಷಿಯಾಗಿರ್ಬೇಕು ಅನ್ನೋದನ್ನ ಈ ಹಾಡು ತಿಳಿಸ್ಕೊಡ್ತಾ ಇದೆ. ಖಂಡಿತವಾಗಿ ಅನುಭವ ಸವಿಯಲ್ಲ ಅದ್ರ ನೆನಪೆ ಸವಿ ಅಂತ ಹೇಳ್ತಾರೆ. ಹಾಗಾಗಿ ಒಳ್ಳೆ ಕ್ಷಣಗಳನ್ನ ಕೂಡಿಟ್ಟು ಅದನ್ನ ಬದುಕಿನ ಉದ್ದಕ್ಕೂ ಬುತ್ತಿಯಾಗಿ ತೆಗೆದುಕೊಂಡ್ರೆ ಆ ಜೀವನವನ್ನು ಬಹಳ ಪ್ರೀತಿಯಿಂದ ಖುಷಿ ಖುಷಿಯಿಂದ ನಾವು ಸಾಗಿಸ್ಬೋದು. ಒಂದೊಳ್ಳೆಯ ವಿವರಣೆಯನ್ನ ಒಂದೊಳ್ಳೆಯ ಆಳವಾದಂತ ವಿಶ್ಲೇಷಣೆ ಮಾಡಿದ್ದಕ್ಕೆ, ಮತ್ತೆ ಎಲ್ಲಕ್ಕಿಂತ ಮುಖ್ಯವಾಗಿ ಬಹಳ ದೂರ ಶಿವಮೊಗ್ಗದಲ್ಲಿ ಇರುವ ತಾವು ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದು ನಿಮ್ಮ ಈ ಸಮಯವನ್ನ ಕೊಟ್ಟದಕ್ಕೆ ಈ ಹಾಡೊಂದು ಹಾಡುವ ಕಾರ್ಯಕ್ರಮ ಪರವಾಗಿ ಹೃತ್ಪೂರ್ವಕವಾದಂತ ಧನ್ಯವಾದ ಅರ್ಪಿಸ್ತಾ ಇದ್ದೇವೆ. ನರೇಂದ್ರ ಕುಮಾರ್ ಜಿ, ಈ ಹಾಡೊಂದ ಹಾಡುವೆ ಕಾರ್ಯಕ್ರಮದಲ್ಲಿ ನನ್ಗೆ ವಿಶ್ಲೇಷಣೆ ಮಾಡೋದಕ್ಕೆ ನೀವು ಕೂಡ ಅವಕಾಶ ಕೊಟ್ಟಿದ್ದೀರಾ, ಇದಕ್ಕೆ ನಿಮಗೂ ಕೂಡ ತುಂಬಾ ಹೃದಯದ ಧನ್ಯವಾದಗಳು. ಮತ್ತೆ ಹಾಡು ಗಾಯಕಿಯರು ಕೂಡ ತುಂಬಾ ಚೆನ್ನಾಗಿ ಹಾಡಿದ್ದಾರೆ, ಅವ್ರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸ್ತೇನೆ. ಖಂಡಿತ ಖಂಡಿತ. ಇದರೊಂದಿಗೆ ಈ ವಾರದ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ಬರುವ ಮತ್ತೆ ಭೇಟಿಯಾಗೋಣ. ನಿಮಗೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಬೇಕೆಂಬ ಆಸಕ್ತಿ, ನೀವು ರಾಷ್ಟ್ರದ ಅಥವಾ ಅಂತಾರಾಷ್ಟ್ರದ ಯಾವ ಮೂಲೆಯಲ್ಲಿ ಇದ್ರು ಕೂಡ ಈ ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸ್ಬೋದು. ಹಾಡಬೇಕಂತ ಆಸೆ ಇದ್ರೆ ನೀವು ನಮ್ಮ ಉಡುಪಿ ಚಾನಲ್ ಅನ್ನ ಸಂಪರ್ಕಿಸಬಹುದು. ಈ ಅಪೂರ್ವ ಕಾರ್ಯಕ್ರಮವನ್ನ ನಿಮ್ ಜೊತೆ ಇರ್ಬೇಕಂತ ಕೇಳ್ಕೊಡ್ತಾ ಇದರೊಂದಿಗೆ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ಬರುವ ಮತ್ತಿಷ್ಟು ಹಾಡುಗಳ ಒಳನೋಟವನ್ನ ಬೀರೋಣ. ಅಲ್ಲಿವರೆಗೆ ನಮಸ್ಕಾರ. ಸುಂದರ ಬೆಳದಿಂಗಳ ಈ ತಂಪಿನ ಯುಗಳ ಗೀತೆ ಅದರ ಪ್ರೇಮ ರಾಗ ನಾ ಹೋದೆ ಯಾಕೆ ಅಂತ ಗೊತ್ತಿಲ್ಲ ಮಾತಿಲ್ಲ.